सर। ನೋಡ್ರವಿ, ಎರಡು ದಿನದಲ್ಲಿ ಕಾಲೇಜ್ ಫೀಸ್ ಕಟ್ಟಬೇಕು. ಆಫೀಸಿಂದ ನೋಟಿಸ್ ಬಂದಿದೆ ಆಯ್ತಾ? ಸರ್, ಎರಡು ದಿನದಲ್ಲಿ ನಾನು ಹೇಗಪ್ಪ ಕಾಲೇಜ್ ಫೀಸ್ ಕಟ್ಟೋದು, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಹೇ, ಎಲ್ಲಿ ಹೋಗಿದ್ದೆ ರವಿ ಇಷ್ಟೊತ್ತು? ಎಷ್ಟೊತ್ತು ವೆಯ್ಟ್ ಮಾಡೋದು ನಿಂಗೆ? ಸಾರಿ, ಕ್ಲಾಸ್ ಇತ್ತು. ಸರಿ, ಬಾ. ರವಿ, ಈ ವೀಕಲ್ಲಿ ನನ್ನ ಬರ್ಡೇ ಇದೆ, ನಿನ್ನ ನೆನಪಿದೆಯಾ? ನಿನ್ನ ಬರ್ಡೇ ನೆನಪಿರಲಿಲ್ಲನೇ ಇರುತ್ತೆ ಭೂಮಿ. ನಿನ್ನ ಲವ್ ಬರೀ ಮಾತಿಗೆ ಆಯ್ತು ಕಣು, ಏನಾದರೂ ಕೊಡ್ಸಿದ್ಯಾ ಇಷ್ಟು ದಿನದಲ್ಲಿ ನನಗೆ? ಈ ಸಲ ನಾನು ಖಂಡಿತ ಕೊಡಿಸ್ತೀನಿ. ಆಯ್ತು, ನೋಡ್ತೀನಿ ಏನು ಕೊಡಿಸ್ತೀಯಾ ಅಂತ ಈ ಸಲ. ಸರಿ, ಟೈಮ್ ಆಯಿತು ರವಿ, ನಾಳೆ ಸಿಗ್ತೀನಿ, ಬಾಯ್. ರವಿ, ಹಾಯ್ ರವಿ. ಏನ್ ಫುಲ್ ಟೆನ್ಷನ್ ಅಲ್ಲಿ ಇದ್ಯಾ? ಏನ್ ಲವ್? ನೋಡ್ ರವಿ, ನೆಕ್ಸ್ಟ್ ವೀಕ್ ಇಂದ ನಾವ್ ಎರಡ್ ದಿವಸ ಮೈಸೂರಿಗೆ ಟ್ರಿಪ್ ಹೋಗ್ತಾ ಇದೀವಿ. ನೀವ್ ಬರಲ್ಲ ಅಂತ ಹೇಳ್ಬೋದು, ಬರ್ಲೇಬೇಕು. ಅಲ್ಲ, ಅದು ಇಲ್ಲ, ನೀ ನಮ್ ಜೊತೆ ಬರ್ತಿದ್ಯಾ ಅಷ್ಟೇ. ರವಿ, ಕಾಲೇಜ್ ಫೀಸ್ ಕಟ್ಟಿದ್ಯಾ? ಇಲ್ಲ, ಇನ್ನೂ ಕಟ್ಟಿಲ್ಲ. ಹಾಗಾದ್ರೆ ಕಾಲೇಜ್ ಫೀಸ್ ಜೊತೆಗೆ ಟೂರ್ಗು ದುಡ್ಡು ಕೇಳ್ಬೋದಲ್ವಾ? ಅದು ಹೌದು. ನೋಡ್ ರವಿ, ಕಾಲೇಜ್ ಕೂಡ ಮುಗಿತು, ಇನ್ನು ನಾವು ಸಿಗೋದಿಲ್ಲ. ನೀನು ನಮ್ಮ ಜೊತೆ ಬರಬೇಕು ಅಷ್ಟೇ. ನೋಡಿ, ನಾಡಿದ್ದು ಯಾರು ಮಿಸ್ ಮಾಡೋಂಗಿಲ್ಲ, ಎಲ್ಲರೂ ಬರಬೇಕು. ಓಕೆ, ಸರಿ, ಸಿಗುವ ರವಿ. ಈ ವೀಕಲ್ಲಿ ಕಾಲೇಜ್ ಫೀಸ್ ಬೇರೆ ಕಟ್ಟಬೇಕು, ಇವಳದು ಬರ್ತ್ಡೇ ಬೇರೆ ಇದೆ. ನಾನು ಏನು ಮಾಡಲಿದ್ದೇವ್ರೆ? ಹೌದಾ, ಲೋನ್ ಕಟ್ಟಲಿಕ್ಕೆ ಬಂದಿದ್ದೆ, ಏನು ಮಾಡುತ್ತ್ರಿ? ಲೋನ್ ಕಟ್ಟಲಿಕ್ಕೆ ಬಂದಿದ್ದೆ ಅಂತ ಹೇಳ್ತೀಯಲ್ಲ ಮಾರಾಯ್ತಿ, ಮೊನ್ನೆ ಎರಡು ಬ್ಯಾಂಕಿನಿಂದ ಲೋನ್ ಕಟ್ಟಿ ಬಂದೆ. ಈ ಸಲ ಮಳೆ ಜಾಸ್ತಿ, ಈ ಕೃಷಿಗಳು ಕೂಡ ತುಂಬ ಲಾಸ್ ಆಗಿದೆ, ಎಂತ ಮಾಡೋದು ಅಂತ ಯೋಚನೆ ಆಗಿದೆ ನನಗೆ. ಕಾಲೇಜ್ ಮುಗೀತಾ? ಹಾ ಮಾ, ಮುಗೀತು. ಅರ್ಜೆಂಟ್, ಎರಡು ದಿನದೊಳಗೆ 1000 ರೂಪಾಯಿ ಕೊಡ್ಬೇಕು. ಇಷ್ಟು ಅರ್ಜೆಂಟಲ್ಲಿ ಹೇಳಿದ್ರೆ ಹೇಗೆ ಮಗ? ಸ್ವಲ್ಪ ದಿವಸ ಮುಂಚಿತವಾಗಿ ಹೇಳಿದ್ರೆ ಏನಾದರೂ ರೆಡಿ ಮಾಡಿ ಇಡ್ತಿದ್ದೆ. ಎರಡು ದಿನದೊಳಗೆ ಫೀಸ್ ಕಟ್ಟಲಿಕ್ಕೆ ಹೇಳಿದಾರಪ್ಪ. ನೀವು ಎಂತ ಮಾಡೋದು ಮಾರೆ, ಅರ್ಜೆಂಟ್ ಅರ್ಜೆಂಟಲ್ಲಿ ಹೇಳಿದ್ದೆ. ನನ್ನ ಕೈಲಿ ಆದಷ್ಟು ನಾನು ರೆಡಿ ಮಾಡಿ ಇಡ್ತೇನೆ, ಈಗ ಜಾಸ್ತಿ ನನ್ನ ಹತ್ರ ಆಗೋದಿಲ್ಲ ಸಾಧ್ಯ ಇಲ್ಲ. ನನಗೆ ಗೊತ್ತಿಲ್ಲಪ್ಪ, ಏನು ಮಾಡ್ತೀರೋ ಗೊತ್ತಿಲ್ಲ. ನನಗೆ ನಾಳೆ ಒಳಗೆ 1000 ರೂಪಾಯಿ ದುಡ್ಡು ಬೇಕಷ್ಟೆ. ಹೌದಾ ಮಗ, ನೀನೀಗ ಅಪ್ಪನ ಹತ್ರ 1000 ರೂಪಾಯಿ ಹಣ ಕೇಳಿದ್ಯಲ್ಲ, ಈಗ ಅವರು ಎಲ್ಲಿಂದ ಕೊಡೋದು? ನಮ್ಮ ಪರಿಸ್ಥಿತಿ ಅರ್ಥ ಆಗ್ತದಲ್ಲ ನಿಮಗೆ. ನನಗೆಲ್ಲ ಗೊತ್ತುಂಟಮ್ಮ, ಹೋಗಿ ಸುಮ್ಮನೆ.
ಅಪ್ಪ ಏನು ಮಾಡ್ತಿರೋ ಗೊತ್ತಿಲ್ಲ, ಇವತ್ತು ಸಂಜೆ ಒಳಗೆ 10,000 ರೂಪಾಯಿ ದುಡ್ಡು ಬೇಕು. ಗಿರ್ಜಕ್ಕ ಏನು ಮತ್ತೆ? ಹಾಂ ರತ್ನಕ್ಕ ಬನ್ನಿ ಕೂತ್ಕೊಳ್ಳಿ. ತಿಂಡಿ ಆಯ್ತಾ? ತಿಂಡಿ ಆಯಿತು. ಹಾಂ ಸಮಾಚಾರ? ಸಮಾಚಾರ ಏನಿಲ್ಲ, ಸ್ವಲ್ಪ ಅರ್ಜೆಂಟಾಗಿ ಬಂದೆ. ಹಾಂ ಹೇಳಿ ಅಕ್ಕ. ನಂಗೊಂದು 10,000 ಸಾಲ ಕೊಡ್ಬೋದಾ ಅಂತ. ಅಷ್ಟೊಂದು ಏನಕ್ಕೆ? ನನ್ನ ಮಗನಿಗೆ ಫೀಸ್ ಕಟ್ಟಲಿಕ್ಕೆ. ಓ ನನ್ನ ಹತ್ರ ಅಷ್ಟೊಂದಿಲ್ಲ ಅಲ್ವಾ? ನೀವು ಮೊನ್ನೆ ಏನೇ ಹೇಳ್ತಿದ್ರೆ ಏನಾದ್ರೊಂದು ಅಡ್ಜಸ್ಟ್ ಮಾಡ್ಬೋದಿತ್ತು. ಸ್ವಲ್ಪ ಆದರೂ ಒಂದು 5,000 ಆದರೂ. ಇಲ್ಲ ಅಕ್ಕ. ಹೌದಾ? ಕಾರ್ತಿಕ್ ಅಣ್ಣ. ಹಾಂ ರಮೇಶ್ ಅಣ್ಣ. ಏನು ಬಾರಿ ಅಪರೂಪ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತು. ಒಂದು 5,000 ಅಡ್ಜಸ್ಟ್ಮೆಂಟ್ ಮಾಡ್ಬೋದಾ? 5,000 ಈಗ ಇಲ್ಲಲ್ಲ ರಮೇಶ್ ಅಣ್ಣ. ಹಾಗಾದರೂ ಸ್ವಲ್ಪ ನಂಗೊಂದು ಉಪಕಾರ ಮಾಡಿದರೆ ಒಳ್ಳೆ ಇತ್ತು. 5,000 ಈಗ ನೀವು ಹೋದ ಸಲದ್ದೇ ಕೊಡಲಿಲ್ಲ ಅಲ್ಲ ರಮೇಶ್ ಅಣ್ಣ. ನನ್ನ ಹತ್ರ ಈಗ ಭಾರಿ ಟೈಟ್ ಆಗಿದೆ, ಈಗ ಇಲ್ಲ. ಮತ್ತೆ ಇನ್ನೊಂದು, ನೀವೊಂದು ಸ್ವಲ್ಪ ಬೇಗ ಹೇಳಿದ್ರೆ ನೋಡ್ಬೋದಿತ್ತು. ಇನ್ನೊಂದು ವಾರ ಬಿಟ್ಟು ನೋಡುವ. ಕಾಲೇಜ್ ಹೇಗಿತ್ತು? ಹೇಗಿರುತ್ತೆ ಹಾಗೆ ಇರುತ್ತೆ ಕಾಲೇಜು. ಬಾ ಮಗ, ಕೈಕಾಲು ಮುಖ ತೊಳ್ಕೊಂಡು ಊಟ ತರ್ತೇನೆ. ಅಪ್ಪ ಬೆಳಗ್ಗೆ ದುಡ್ಡು ಅಡ್ಜಸ್ಟ್ ಮಾಡಕ್ಕೆ ಹೇಳಿದ್ನಲ್ಲ, ಮಾಡಿದ್ರ? 10,000 ಆಗೋದಿಲ್ಲ ಮಗ, 5,000 ಬಾರಿ ಕಷ್ಟದಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ನೀವು ಒಂದು ಅಪ್ಪನ ಮಗನಿಗೆ ಒಂದು 10,000 ರೂಪಾಯಿ ಅಡ್ಜಸ್ಟ್ ಮಾಡ್ಲಿಕ್ಕಾಗಿಲ್ಲ, ನಾ ಈ ಮನೇಲಿ ಹುಟ್ಟಿದ್ದೆ ತಪ್ಪು. ನೀವನ್ನು ತೂತನಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು.